ಇದು ಸ್ವಾತಂತ್ರ್ಯದ ನಾದ. ಸ್ವತಂತ್ರ ದಿನಾಚರಣೆಯ ಕುರಿತು ಬರೆದ ಕವನ. ಮನ್ನ ಮೇಲೆ ಬಿದ್ದ ರಕ್ತದ ಹನಿ ಮುಗಿದಿಲ್ಲ. ಆ ಕತೆ ಅದು ಬೀಜವಾಯಿತು. ಆ ಬೀಜದಿಂದ ಬೆಳೆದ ಮರದ ಹೆಸರು ಸ್ವಾತಂತ್ರ್ಯ. ಭಗತ್ ಸಿಂಗನ ಕಣ್ಣಿನ ಜ್ವಾಲೆ, ಸುಭಾಷರ ಹೆಜ್ಜೆಯ ಬಿರುಕು, ಗಾಂಧೀಜಿಯ ಸತ್ಯದ ಶಕ್ತಿ ಇವು ಸೇರಿ ಬರೆದವು ನಮ್ಮ ಇತಿಹಾಸದ ಪುಟ ಪುಟಗಳಲ್ಲಿ. ತ್ರಿವರ್ಣ ಧ್ವಜ ಹಾರುವಾಗ ಅದರ ಪ್ರತಿಯೊಂದು ಬಣ್ಣ ಮಾತನಾಡುತ್ತದೆ. ಕೇಸರಿ ಧೈರ್ಯದ ಹೊತ್ತಿಗೆಯಂತೆ, ಬಿಳಿ ಗಾಂಧಿಯ ಶಾಂತಿಯ ಮೃದುವಾದ ಬೆಳಕಂತೆ, ಹಸಿರು ನೆಲದ ಜೀವದ ಗೀತೆಯಂತೆ. ಆದರೆ ನೆನಪು ಮಾಡಿಕೊಳ್ಳಿ, ಈ ಧ್ವಜಕ್ಕೆ ಜೀವ ಕೊಟ್ಟವರು ಹಬ್ಬಕ್ಕಾಗಿ ಸಾಯಲಿಲ್ಲ, ನಮ್ಮ ಹೊಣೆಗಾಗಿ ಸತ್ತರು. ನೀನು ಇಂದಿನ ಹಗಲಿನಲ್ಲಿ ಸ್ವತಂತ್ರ, ಆದರೆ ನಾಳೆಯ ಬೆಳಕು ಉಳಿಸಿಕೊಳ್ಳಲು ನಿನ್ನ ಹೃದಯದಲ್ಲಿ ಇನ್ಕಿಲಾಬ್ ಬದುಕಿರಲಿ. ನಮ್ಮ ಸ್ವಾತಂತ್ರ್ಯ ಕಾಗದದ ಮೇಲೆ ಬರೆಯಲಾದ ಕಾನೂನು ಅಲ್ಲ, ಅದು ಕೋಟ್ಯಾಂತರ ಹೃದಯಗಳ ಬಡಿತ. ಅದು ಜೈಲು ಬಾಗಿಲಿನ ಹಿಂದಿನ ಕೂಗು. ಅದು ಶವ ಪೆಟ್ಟಿಗೆಯೊಳಗಿನ ಮೌನ ಪ್ರತಿಜ್ಞೆ. ಭಗತ್ ಸಿಂಗ್ ಹೇಳಿದಂತೆ, ಕ್ರಾಂತಿ ಮನುಷ್ಯನ ಹಕ್ಕು, ಮತ್ತು ಆ ಹಕ್ಕು ನಾವು ಜೀವಂತ ಇರುವವರೆಗೂ ಅಮರವಾಗಿರಲಿ. ಓ ನನ್ನ ಭಾರತಾಂಬೆ, ನನ್ನ ಎವ್ರಿ ಬ್ರೆತ್ತಲ್ಲಿ ಜೈ ಹಿಂದ್ ಶಪಥವಿರುತ್ತದೆ. ಜೈ ಹಿಂದ್. ಸ್ವತಂತ್ರ ದಿನಾಚರಣೆಯ ಹಾರ್ದಿಕ